ದಶಮಕಕ್ಷ್ಯಾ ತೃತೀಯ ಭಾಷಾ ಸಂಸ್ಕೃತಂ ಕುಂಡಲೀಕೃತ ನಾಗೇಂದ್ರ ಖಂಡೇಂದುಕೃತ ಶೇಖರ ಪಿಂಡೀಕೃತ ಮಹಾವಿಘ್ನ ಢುಂಡಿರಾಜ ನಮೋಸ್ತುತೆ. ಈ ಪದ್ಯವನ್ನು ಪ್ರಣತಿಹಿ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸರ್ಪರಾಜನನ್ನು ಹೊಟ್ಟೆಗೆ ಸುತ್ತಿಕೊಂಡಿರುವ, ಅರ್ಧಚಂದ್ರನನ್ನು ತಲೆಯಲ್ಲಿ ಧರಿಸಿರುವ, ಮಹಾವಿಘ್ನಗಳನ್ನು ನಾಶಮಾಡುವ ಹೇ ಢುಂಡಿರಾಜ ಗಣೇಶ, ನಿನಗೆ ನಮಸ್ಕಾರಗಳು. ಶಾರದಾ ಶಾರದಾಂಭೋಜವದನ ವದನಾಂಬುಜೆ ಸರ್ವದಾ ಸರ್ವದಾಸ್ಮಾಕಂ ಸನ್ನಿಧಿಂ ಸನ್ನಿಧಿಂ ಕ್ರಿಯಾತ್. ಈ ಪದ್ಯವನ್ನು ಪ್ರಣತಿಹಿ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಶರತ್ಕಾಲದ ಕಮಲದಂತೆ ಮುಖವುಳ್ಳ, ಎಲ್ಲವನ್ನೂ ಕೊಡುವ ಸರಸ್ವತಿಯು ನಮ್ಮ ಮುಖಕಮಲದಲ್ಲಿ ಯಾವಾಗಲೂ ಶುಭ ಸಂಪತ್ತಿನ, ವಿದ್ಯೆಯೆಂಬ ಸಂಪತ್ತಿನ ಸಾನ್ನಿಧ್ಯವನ್ನು ಉಂಟುಮಾಡಲಿ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಈ ಪದ್ಯವನ್ನು ಪ್ರಣತಿಹಿ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಎಲ್ಲಾ ಜನರಿಗೆ ಜ್ಞಾನವನ್ನು ನೀಡುವ, ಸಂಸಾರವೆಂಬ ರೋಗದಿಂದ ಕೂಡಿದ ರೋಗಿಗಳಿಗೆ ವೈದ್ಯಸ್ವರೂಪನಾದ, ಎಲ್ಲಾ ವಿಧವಾದ ಜ್ಞಾನಗಳಿಗೆ ಆಶ್ರಯನಾದ ದಕ್ಷಿಣಾಮೂರ್ತಿಗೆ ನಮಸ್ಕಾರಗಳು. ತಮೋಘ್ನಾಯ ಹಿಮಘ್ನಾಯ ಶತ್ರುಘ್ನಾಯಾಮಿತಾತ್ಮನೇ ಕೃತಘ್ನಘ್ನಾಯ ದೇವಾಯ ಜ್ಯೋತಿಷಾಂ ಪತಯೇ ನಮಃ. ಈ ಪದ್ಯವನ್ನು ಪ್ರಣತಿಹಿ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಅಜ್ಞಾನವೆಂಬ ಕತ್ತಲೆಯನ್ನು ನಾಶಮಾಡುವ, ಹಿಮವನ್ನು ಕರಗಿಸುವ, ಶತ್ರುಗಳನ್ನು ನಾಶಮಾಡುವ ಅದ್ಭುತ ಸ್ವರೂಪವುಳ್ಳ, ಕೃತಜ್ಞ ನಾಶಕನಾದ, ಗ್ರಹಗಳ ಅಧಿಪತಿಯಾದ ಭಗವಾನ್ ಸೂರ್ಯನಿಗೆ ನಮಸ್ಕಾರಗಳು. ಚಿಂತಾಮಣಿಃ ಪ್ರಣಮತಾಂ ನಿಶಾಮಣಿ ಶಿರೋಮಣಿಃ ಕಪಾಲೀ ಲೋಕಪಾಲೀ ವಹ ಪಾತು ನಿತ್ಯಂ ಮಹಾಬಲಃ. ಈ ಪದ್ಯವನ್ನು ಪ್ರಣತಿಹಿ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಶರಣಾಗತರಾದ ಭಕ್ತರಿಗೆ ಬೇಡಿದ್ದನ್ನು ಕೊಡುವ, ಚಂದ್ರನನ್ನು ತಲೆಯಲ್ಲಿ ಧರಿಸಿರುವ, ಕಪಾಲವನ್ನು ಧರಿಸಿರುವ ಲೋಕಪಾಲಕನಾದ ಮಹಾಬಲನಾದ ಶಿವನು ನಿಮ್ಮನ್ನು ಕಾಪಾಡಲಿ.